ನಾಲ್ಕನೇ ದಿನ ನಮ್ಮ ಟ್ರಿಪ್ ಈಗ ಆನೆಗುಡ್ಡೆಗೆ ಹೋಗ್ತಾ ಇದೀವಿ ಹಾಗೆ ಅದ್ಯಾವುದು ಚಂಡಿಕಾ ಪರಮೇಶ್ವರಿ ಚಂಡಿಕಾ ಪರಮೇಶ್ವರಿ ಟೆಂಪಲ್ ಗೆ ಹೋಗ್ತಾ ಇದೀವಿ ಇಲ್ಲಿ ನನ್ನ ತಂಗಿ ಅವರ ಮನೆಯಿಂದ ಆಲ್ಮೋಸ್ಟ್ ಒಂದು 5 ಕಿಲೋಮೀಟರ್ ಅಷ್ಟೇ ಇರೋದು 5-10 ಕಿಲೋಮೀಟರ್ ಒಳಗಡೆನೇ ಇದೆ ಎರಡು ಆನೆಗುಡ್ಡೆ ಮತ್ತೆ ಚಂಡಿಕಾ ಪರಮೇಶ್ವರಿ ಟೆಂಪಲ್ ಸೋ ನಮ್ಮ ಬಾಯ್ಸ್ ಎಲ್ಲ ಕರ್ಕೊಂಡು ನಾನು ಮತ್ತೆ ಹೋಗ್ತಾ ಇದೀನಿ ಮತ್ತೆ ಸಿಗೋಣ ಬೈ ಬೈ सो गाइस नाउ कुंदापुर उडुपी हाईवे फर्स्ट चंडिका परमेश्वरी टेंपल होगबिट्टु नेक्स्ट आनेगुड्डे बरुत्ते आनेगुड्डे होगतीवि दुर्गा परमेश्वरी टेंपल उपाशी टेंपल नोडिद्रल्ल एंट्रेंस अष्टु ग्रांड आगिदे ओळगडे एष्टु ग्रांड आगिरबहुदु नीवे गेस्ट माडि सो हाय गाइस देवस्थान ना कुंदापुर नोडले तुम दस कायत बट इवत दिन बंत तुम खर्चमी देवस्थान अंत खंडित देवस्थान इश् खर्च ऐनो मिराकल आगे सो सद इन जन बॉयस नाबिटार और इंट्रेस्ट सो ना बॉयस बंदे गौतम संदीप संजय मत श्रुति अखा सो नोड़े वीडियो तेलते बट खंडित तुम रिच आगे देवस्थान फॉर द फर्स्ट टाइम देवस्थान के ग्रैंड एंट्री को ग्रैंड आगे इन ग्रैंड आगे टी कुड कोटिगटे खर्चमी मासदे नानू का कायतनी नोड़ बट रिचे कैमरा रिचे ट्रई मोण सो इल्ली काल तोळ्कोंडु ओळगे होगि अल्ल अवनिगे अवनेनो हेळ्तिद्द ओळगिल्ल अल्ल इल्लिदे इल्लि ओळगिल्ल ओके अड्डिल्ल एने यूट्यूब गाक कष्ट इवाग ನಿಮ್ಮ ಗಾಲೆ ಗೊತ್ತಿರೋ ಹಾಗೆ ಒಳಗಡೆ ಈ ದೇವಸ್ಥಾನದ ಒಳಗಡೆ ಅವರು ವಿಡಿಯೋ ಅಥವಾ ಫೋಟೋ ತೆಗೆಯೋದಕ್ಕೆ ಅಲೋ ಮಾಡೋದಿಲ್ಲ ಯಾಕಂದ್ರೆ ಒಳಗಡೆ ನೀವೇ ಹೋಗಿ ನೋಡಿ ಅದನ್ನ ಆನಂದಿಸಬೇಕು ಯಾಕಂದ್ರೆ ಒಳಗಡೆ ಫುಲ್ ಟೀ ಕುಡ್ಡರ್ ಮಾಡಿದ್ದಾರೆ ಸೋ ನಿಮಗೆ ಗೊತ್ತಿರೋ ಹಾಗೆ ಟೀ ಕುಡ್ಡು ಕಾಸ್ಟ್ಲಿ ತುಂಬಾ ಅಕನ ಕಂಪ್ಲೀಟ್ ದೇವಸ್ಥಾನನೇ ಮೇಲ್ಗಡೆ ಟಾಪ್ ಅಲ್ಲಿ ಫುಲ್ ಟೀ ಕುಡ್ಡಿದೆ ಅದು ವೇರಿಯಸ್ ಡಿಸೈನ್ಸ್ ಜೊತೆಗೆ ಅಂಡ್ ಮಧ್ಯದಲ್ಲಿ ಗೋಲ್ಡ್ ಪ್ಲೇಟೆಡ್ ಇದೆ ಒಳಗಡೆ ಕೂಡ ದೇವರು ಫುಲ್ ಗೋಲ್ಡ್ ಪ್ಲೇಟೆಡ್ ಕಂಪ್ಲೀಟ್ ಗೋಲ್ಡ್ ಪ್ಲೇಟೆಡ್ ಮಾಡಿದ್ದಾರೆ ದೇವಸ್ಥಾನದ ವಿಗ್ರಹ आंड इन मुख्यवाद स्पेशालिटी ऐनता देवस्थान अति इडी कुंदापुर द कॉस्टलियस्ट टेंपल अंतर सो तुम कॉस्टली कटिव देवस्थान याकंद्रे तरदे वो मार्बल वो गोल इन बंदू बोट टी कुड सो सिल्वर नालकु तरह सो मोदलने देवस्थान इतना नालकु तरह ವಿಭಿನ್ನತನ ಹೊಂದಿರುವಂತದ್ದು ಸೋ ಸ್ಪೆಷಾಲಿಟಿ ಅದರಲ್ಲಿ ತುಂಬಾ ಚೆನ್ನಾಗಿದೆ ಅಂಡ್ ಅವರು ಅದರಲ್ಲಿ ಒಂದು ಕ್ಯಾಮೆರಾ ಕೂಡ ಇಟ್ಟಿದ್ದಾರೆ ದೇವರನ್ನ ನಾವು ರಶ್ ಇದ್ದಾಗ ದೂರದಿಂದ ನೋಡೋದಕ್ಕೆ ಆಗಲ್ಲ ಅಂದ್ಬಿಟ್ಟು ಹತ್ತಿರದಿಂದ ನೋಡೋದಕ್ಕೆ ಒಂದು ಕ್ಯಾಮೆರಾ ಜೊತೆಗೆ ಎರಡು ಟಿವಿಗಳನ್ನು ಇಟ್ಟಿದ್ದಾರೆ ಅದನ್ನೂ ತುಂಬಾ ಅದ್ಭುತವಾಗಿದೆ ಅಷ್ಟೇ ಕ್ಲಾರಿಟಿ ಅಷ್ಟೇ ಅದ್ಭುತವಾಗಿ ಅಲಂಕರಿಸಿದ್ದಾರೆ ದೇವರನ್ನ ಸೋ ಇನ್ನೂ ಯಾಕೆ ತಡ ನೀವು ಕೂಡ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬರೋದನ್ನ ಮರಿಬೇಡಿ ದಯವಿಟ್ಟು ಬನ್ನಿ ಕುಂದಾಪುರದಿಂದ ಎಷ್ಟು ಕಿಲೋಮೀಟರ್ ಕುಂದಾಪುರದಿಂದ ಆಲ್ಮೋಸ್ಟ್ 15-20 ಕಿಲೋಮೀಟರ್ ಇರುತ್ತೆ ಖಂಡಿತ ಮಿಸ್ ಮಾಡಿ ಕಲ್ಯಾಣಿ ನೋಡಿ ಇಲ್ಲೂ ಕೂಡ ಕಲ್ಯಾಣಿ ಇದೆ ಬಟ್ ಈ ಕಡಿಮೆ ಇದೆ ಬಟ್ ಜಾಸ್ತಿ ಇದೆ ಮಳೆ ಮಳೆ ಎಲ್ಲ ಬಂದಾಗ ತುಂಬಾ ಜಾಸ್ತಿ ಕಲ್ಯಾಣಿಯಲ್ಲಿ ನೀರಲ್ಲಿ ಸ್ನಾನ ಮಾಡಿದವರು ನಿಜವಾಗ್ಲೂ ಪಾವನರಾಗ್ತಾರೆ ಅಂತ ಒಂದು ಕೇಳ್ಪಟ್ಟಿದ್ದೀನಿ ನಂಬಿಕೆ